ಹಾಯ್. ನಾವು ರೀಸೆಂಟಾಗಿ ಇಂಡಿಯಾ ಟ್ರಿಪ್ಪಿಗೆ ಹೋಗಿದ್ದೀವಲ್ಲ, ಬಂದಿಂದ ಇಲ್ಲಿ ಸಮ್ಮರ್ ಹಾಲಿಡೇಸ್ ಅಂದರೆ ಸಮ್ಮರ್ ಸೀಸನ್ ಶುರು ಆಗ್ತದ. ನಾನು ವಿನಯ್ ಇಬ್ರು ಅನ್ಕೊಂಡಿದ್ದೀವಿ ಈ ಸಲ ಸಮ್ಮರ್ ಸೀಸನ್ ಅಂದ್ರೆ ಸಮ್ಮರ್ ಹಾಲಿಡೇಸ್ನಾಗ ಎವ್ರಿ ವೀಕೆಂಡು ಒಂದ್ ಕಡೆ ಹೈಕಿಂಗಿಗೆ ಹೋಗಮ್ ಹೇಳಿ. ಸಮ್ಮರ್ನಾಗ ಇದು ಚಲೋ ಆಕ್ಟಿವಿಟಿ ಆಗ್ತದ, ನನ್ಯಾಗೂ ಹೈಕಿಂಗ್ ಮಾಡಿಸ್ದಂಗ ಇರ್ತದ, ಆಮೇಲೆ ನಮಗೂ ಚಲೋ ವರ್ಕೌಟ್ ಆಗ್ತದ ಅಂತ ಅನ್ಕೊಂಡಿದ್ದೀವಿ. ಯಾವಾಗ ಅನ್ಕೊಂಡಿರೋ ಕೆಲಸ ಕರೆಕ್ಟ್ ಆಗಿ ಆಗ್ತದೆ ಹೇಳ್ರಿ, ನನ್ನ ಜೊತೆ ಹತ್ರ ಅದಾಗಲ್ಲ. ನಿಮ್ಗೆ ಏನಾರ ಆಗ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಾವು ಯಾವಾಗ ಏನು ಚಂದ ಪ್ಲ್ಯಾನ್ ಮಾಡಿರ್ತೀವಲ್ಲ, ಪ್ಲ್ಯಾನ್ ಪ್ರಕಾರ ಏನೂ ಆಗೋದೇ ಇಲ್ಲ. ಈಗೂ ನೋಡ್ರಿ ನಾವು ಅನ್ಕೊಂಡಿವಿ ಬಂದು ಈ ಮನ್ಯಾಗ ಸೆಟ್ಲ್ ಆಗಿ ಭಾಳ ದಿನ ಆಯಿತು. ಈ ಹೈಕಿಂಗ್ ಪಾಯಿಂಟ್ ನೋಡ್ರಿ ನಮ್ಮ ಮನೆಯಿಂದ ಜಸ್ಟ್ 15 ನಿಮಿಷ ದೂರ ಅದ. ಒಂದ್ಸಲ ಹೋಗೋಕ್ಕಾಗಲಿಲ್ಲ ನಮ್ಗೆ. ಇಡೀ ಸಮ್ಮರ್ ಮುಗಿದೋಯ್ತು. ಈಗ ಫಾಲ್ ಸೀಸನ್, ಈಗಾರ ಮಿಸ್ ಮಾಡಮ್ ಬೇಡ. ಫಾಲ್ ಸೀಸನ್ಯಾಗ ಕಲರ್ ಎಲ್ಲ ಚಂದ ಬಂದಿರ್ತಾವೆ, ನೋಡಿ ಬರಮ್ ಅಂತೇಳಿ ಮುಂಜಾನೆ ಜಲ್ದಿ ಎದ್ದು ಬ್ರೇಕ್ಫಾಸ್ಟ್ ತೊಗೊಂಡು ಬಂದಿವಿ. ಮತ್ತು ಚಾ ಕುಡ್ದಿದ್ವಿ. ಚಾ ಕುಡಿದು ಬ್ರೇಕ್ಫಾಸ್ಟ್ ತೊಗೊಂಡು ಹೈಕ್ ಮಾಡಮಂತ ಬಂದ್ವಿ. ಬಂದಿಂದ ಇಲ್ಲಿ ಒಂದು ಸೈಡ್ ಪಾಯಿಂಟ್ಸ್ ಕಡೆ ಯಾಕೋ ಬ್ಲಾಕ್ ಮಾಡಿದ್ರು, ಅಲ್ಲಿ ಹೋಗಂಗಿಲ್ಲ ಅಂದಿದ್ರು. ಆಮೇಲೆ ನಾವು ಇನ್ನೊಂದು ಕಡೆ ಹೋದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ರಾಕ್ ಕ್ಲೈಂಬ್ ಮಾಡ್ತಿರ್ತಾರೆ, ಅಲ್ಲಿ ಕಟ್ಟಿ ಕೆಳಗೆ ಹೋಗ್ಯಾರ ಈಗ ಕ್ಲೈಂಬ್ ಮಾಡಕ್ಕೆ. ಅದನ್ನೇ ನೋಡಕತ್ತಿದ್ವಿ. ಅನನ್ಯ ಅವ್ರ ಬುಡಕ್ಕೆ ನೋಡ್ತಾಳತ್ತವ್ರು, ಕಾಣ್ತಿದ್ರೈತೆ ಅಳಾಕತ್ತಿದ್ಲ ಅಲ್ಲಿ ನೋಡ್ತಾಳ ಅಂತೇಳಿ. ಹಾಗೆ ಮುಂದೆ ಹೋದ್ವಿ. ಒಂದು ಸ್ವಲ್ಪ ಬೆಂಚ್ ಇತ್ತಲ್ಲೆಲ್ಲ ಬ್ರೇಕ್ಫಾಸ್ಟ್ ತೊಗೊಂಡೋಗಿದ್ವಿ, ತಿಂದ್ವಿ. ತಿಂದಿಂದ ಅನನ್ಯ ರಾಕ್ ಕ್ಲೈಂಬಿಂಗ್ ಮಾಡೋದು ನೋಡಿ ನಾನು ಕ್ಲೈಂಬ್ ಮಾಡ್ತೀನಂತೆ. ಅಲ್ಲೇ ಒಂದು ಸ್ವಲ್ಪ ರಾಕ್ಸ್ ಇರುತ್ತಲ್ಲ, ಅದನ್ನು ಹತ್ತಿ ಖುಷಿ ಪಟ್ಲು ತಾನೇ. ಆಮೇಲೆ ಈ ವ್ಯೂ ನೋಡ್ರಿ, ಇದೆ ಭಾರಿ ಮಸ್ತ್ ಇದೆ ವ್ಯೂ. ಈ ರ್ಯಾಟಲ್ ಸ್ನೇಕ್ ಹೈಕಿಂಗ್ ಪಾಯಿಂಟಿಗೆ ಬರೋದೇ ಈ ವ್ಯೂ ನೋಡಕ. ಇಲ್ಲಿ ನಿಂತ್ರ ಭಾರಿ ಚಲೋ ಕಾಣಿಸ್ತದ ವ್ಯೂ. ಆಮೇಲೆ ಇವತ್ತ ಮೇನ್ ರೀಸನ್ ಹೋಗಿದ್ದಂದ್ರೆ ಈಗ ಫಾಲ್ ಸೀಸನ್ ಅಲ್ಲ, ಗಿಡದ ಕಲರ್ ಎಲ್ಲ ಚೇಂಜ್ ಆಗಿರ್ತಾವ ಅಂತ ಅನ್ಕೊಂಡೇನೋ ಹೋದ್ವಿ. ಆದ್ರೆ ಏನ್ ಅಷ್ಟು ಚೇಂಜ್ ಆಗಿರ್ಲಿಲ್ಲ. ಅಕ್ಟೋಬರ್ 2nd ವೀಕ್ನಾಗ ಭಾಳ ಚಲೋ ಕಾಣಿಸ್ತದ ಕಲರ್ಸ್ ನೋಡಕ. ಆಮೇಲೆ ನಾವ್ ಇಷ್ಟು ಮುಂಜಾನೆ ಹೋಗಿದ್ದೀವಲ್ಲ, ಆದ್ರೂ ಅನನ್ಯ ಇಷ್ಟು ಚಲೋ ಎಂಜಾಯ್ ಮಾಡಿದ್ಲು. ಅದ್ರ ಜೊತೆಗೆ ಇಲ್ಲಿ ರಾಕ್ ಕ್ಲೈಂಬಿಂಗ್ ಮಾಡಕತ್ತಿದ್ರು ನೋಡಿ. ಅದನ್ನ ನೋಡಿ ತಾನು ಹತ್ಬೇಕಂತ ಹೇಳಿ ಅವ್ರ ಪಪ್ಪನ್ ಜೀವ ತಿನ್ಲ. ಅವ್ರ ಪಪ್ಪ ನೆಕ್ಸ್ಟ್ ಟೈಮ್ ಬಂದಾಗ ಹತ್ತಕತಿ ಅಂತ ಹೇಳಿ ರಂಬಿಸ್ಕೊಂಡು ಕರ್ಕೊಂಡ್ ಬಂದ್ರಪ್ಪ. ಬಾಯ್.